ಗೊತ್ತಿಲ್ಲ ಪುಟ. 20ಗೆ ಹೋಗಿದ್ಯಾ ಆಗಲೇ ಆಲ್ರೆಡಿ. ಆಮೇಲೆ ಇಷ್ಟು ಬಲ್ಗಡೆಗೆ ಹೋಗ್ಬೇಕಾ? 2 ಅಲ್ಲ ಅಲ್ವಾ? 2 ಆ ಕಡೆ ಈ ಕಡೆ ಎಲ್ಲ ಹಿಮ ಹಿಮ ಹಿಮ. ರೋಡ್ ಎಲ್ಲ ಕಡೆ ಹತ್ತಿ ರಾಶಿ ತರ ಕಾಣುತ್ತೆ. ರೋಡ್ ಎಲ್ಲ ಮಾಡಿದಾರ ಅವರು. ದಟ್ಸ್ ವೈ ಓನ್ಲಿ ರೋಡ್ ಇಸ್ ಕ್ಲೀನ್. ಇಲ್ಲ ಅಂದ್ರೆ ಸೈಡಿಗೆ ರಾಶಿ ಎಲ್ಲಿಂದ ಬಂದಿದೆ? ಇಟ್ ಇಸ್ ಗೋಯಿಂಗ್ ಫ್ರಮ್ ದ ರೋಡ್ ಓನ್ಲಿ. ಅವರೆಲ್ಲ ಆ ಕಡೆ ಪಾತಿಂದ ತಂದು ಹಾಕ್ತಿದ್ದಾರೆ. ಅದು ಆ ಸೈಡ್ ರಾಶಿ. ಆ ಸೈಡ್ ರಾಶಿ ಈ ಸೈಡ್ ರಾಶಿ ಒಂದೇ ಕಡೆ ಗಾಡಿನ ಕ್ಲೀನ್ ಮಾಡೋಣ. ಯಾರೋ ಹೋಯ್ತು. 1 ನಿಮಿಷ ಆಗೋಯ್ತು. ಅಪ್ಪ ಅಲ್ಲೊಂದು ಬೋರ್ಡ್ ಇತ್ತು.